ಹಾಯ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಈ ವಿಡಿಯೋನಲ್ಲಿ ನೀವು ಕೋವಾನ ಬಳಸ್ಕೊಂಡು ಕೋವಾ ಪೆಡ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಸೊ 200 ಗ್ರಾಮ್ಸ್ ಕೋವಾ ತೊಗೊಂಡಿದ್ದೆ, ಅದಕ್ಕೆ 100 ಗ್ರಾಮ್ಸ್ ಅಷ್ಟು ಶುಗರ್ನ ಪೌಡರಾಗಿ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕಿಂತ ಮುಂಚೆ ಬಾಣಲಿಗೆ ಫಸ್ಟು 2-3 ಸ್ಪೂನ್ಸು ತುಪ್ಪ ಹಾಕ್ಕೊಂಡು ತುಪ್ಪನ ಚೆನ್ನಾಗಿ ಕರಗಿಸಿ ಆದಮೇಲೆ ಕೋವಾನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಶುಗರ್ ಪೌಡರ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡ್ಕೊಂಡು ಈ ಥರ 1 ಸೆಕೆಂಡ್ ಕೂಡ ಗ್ಯಾಪ್ ಕೊಡದೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಆ್ಯಕ್ಚುಲಿ ಅದು ಮಾಡ್ತಾಯಿದ್ದು ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂದ್ಕೊಂಡು ನೋಡಿದ್ರೆ ಆಮೇಲೆ ರೆಕಾರ್ಡ್ ಆಗಿರಲಿಲ್ಲ. ಸೊ ನಾನು ಅದಕ್ಕೆ ಈ ವಿಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅದು ಹೇಗೆ ಬಿಸಿಯಾಗಿದೆಯೋ ಅದೇ ಟೈಮಲ್ಲಿ ಶೇಪ್ ಕೊಟ್ಕೊಂಡು ಇಟ್ಕೊಬಿಡ್ಬೇಕು, ಇಲ್ಲ ಗಟ್ಟಿ ಆದಮೇಲೆ ನಾವು ಶೇಪ್ ಕೊಡಲಿಕ್ಕೆ ಆಗೋದಿಲ್ಲ. ಸೊ ಈಸಿ, ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಈ ಥರ ಮನೆಯಲ್ಲೇ ಕೋವಾ ಪೇಡ ಮಾಡ್ಕೊಬೋದು. ತುಂಬ ಈಸಿಯಾಗಿರುತ್ತೆ ಕೂಡ. ನಾನು 1 ಅವರ್ ಫ್ರಿಜ್ನಲ್ಲಿ ಇಟ್ಟು ಅದಾದಮೇಲೆ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿತ್ತು ಕೂಡ. ನೀವು ಟ್ರೈ